ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆ ಡಿ ಎಸ್ನಲ್ಲಿ ಭಿನ್ನ ರಾಗ ಅನ್ನೋದು ಏರ್ಪಟ್ಟಿದೆ. ಇದೇ ಹಿನ್ನೆಲೆಯಲ್ಲಿ ಚೌತಿಯ ಬಳಿಕ ಮಾಜಿ ಜೆ ಡಿ ಎಸ್ ಶಾಸಕ ಕೈ ಸೇರ್ಪಡೆಯಾಗ್ತಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸೆಪ್ಟೆಂಬರ್ 21ರಂದು ಗೌರಿಶಂಕರ್ ಕಾಂಗ್ರೆಸ್ ಸೇರ್ಪಡೆ ಫಿಕ್ಸ್ ಆಗಿದೆ. ತುಮಕೂರು ಗ್ರಾಮಾಂತರ ಕ್ಷೇತ್ರದ ಜೆ ಡಿ ಎಸ್ ಮಾಜಿ ಶಾಸಕ ಈ ಗೌರಿಶಂಕರ್ 2024ರ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಹಾಗೆಯೇ ಬಿಜೆಪಿ ಮೈತ್ರಿಯ ಹಿನ್ನೆಲೆಯಲ್ಲಿ, ಅಂದರೆ ಲೋಕಸಭಾ ಚುನಾವಣೆಯನ್ನು ಮೈತ್ರಿಯ ಮೂಲಕವೇ ಎದುರಿಸಬೇಕು ಅಂತ ಮಹತ್ವದ ಮಾತುಕತೆಗಳು ಬಿಜೆಪಿ ಹಾಗೂ ಜೆ ಡಿ ಎಸ್ ವಲಯದಲ್ಲಿ ಆದ ಹಿನ್ನೆಲೆಯಲ್ಲಿ ಈ ಮೈತ್ರಿಗೆ ಒಂದು ಭಿನ್ನರಾಗ ಅನ್ನೋದು ಕಂಡು ಬರ್ತಾ ಇದೆ. ಅಂತ ಹೇಳಿದ್ರೆ ಪಕ್ಷದಲ್ಲಿದ್ದ ಸಂದರ್ಭದಲ್ಲೇ ಪಕ್ಷದೊಳಗೆ ಒಂದಷ್ಟು ಭಿನ್ನತೆ ಅನ್ನೋದಿರುತ್ತೆ, ಇನ್ನು ಎರಡು ಪಕ್ಷಗಳು ಮೈತ್ರಿ ಮಾಡಿಕೊಂಡು ಮುನ್ನಡೆಯೋದು ಅಂತ ಹೇಳಿದ್ರೆ ಒಂದಷ್ಟು ಅಸಮಾಧಾನ ಅನ್ನೋದಿರ್ಬೋದು, ಒಂದಷ್ಟು ಸಮಸ್ಯೆಗಳು ಇರಬಹುದು. ಇದೇ ಹಿನ್ನೆಲೆಯಲ್ಲಿ ಅಂಥ ಒಂದು ಸನ್ನಿವೇಶಕ್ಕೆ ಅವಕಾಶ ಕೊಡಬಾರದು ಅನ್ನುವಂಥ ಉದ್ದೇಶದಿಂದ ಮಾಜಿ ಜೆ ಡಿ ಎಸ್ ಶಾಸಕ ಗೌರಿಶಂಕರ್ ಕೈ ಸೇರ್ಪಡೆಗೊಳ್ತಿದ್ದಾರೆ ಅನ್ನೋದು ಇಲ್ಲಿ ಬಹಳ ಗಂಭೀರ ವಿಚಾರ. ತುಮಕೂರು ಗ್ರಾಮಾಂತರ ಕ್ಷೇತ್ರದ ಜೆ ಡಿ ಎಸ್ ಬಿಜೆಪಿ ಒಂದು ರೀತಿ ಒಂದು ಜಿದ್ದಾಜಿದ್ದಿನ ಕಣ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಆ ರೀತಿಯ ಒಂದು ವಾತಾವರಣ ನಿಜಕ್ಕೂ ಒಂದು ರೀತಿ ಬರಲಿದೆ. ನೀವು ನೋಡ್ತಾ ಇದ್ದೀರಿ ಆಗ್ತಿರುವಂತಹ ಒಂದಷ್ಟು ಬೆಳವಣಿಗೆಗಳು ಲೋಕಸಭಾ ಚುನಾವಣೆಯನ್ನು ಬಹಳ ಗಂಭೀರವಾಗಿ ಈ ದಿನಗಳಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಪರಿಗಣಿಸಿದೆಯಾ ಇಲ್ವಾ ಅನ್ನೋದಕ್ಕೆ ಮುಂದೆ ನಡೆಯುವಂತಹ ಮುಂದೆ ತೆಗೆದುಕೊಳ್ಳುವಂತಹ ಒಂದೊಂದು ಹೆಜ್ಜೆ ಕೂಡ ಬಹಳ ಪ್ರಮುಖ ಆಗುತ್ತೆ. ಈಗ ಮೈತ್ರಿ ಎಂದ ಸಂದರ್ಭದಲ್ಲಿ ಅಧಿಕೃತ ಘೋಷಣೆ ಬಿಜೆಪಿ ಕಡೆಯಿಂದ ಆಗಿಲ್ಲ, ಆದರೆ ಸಮಾವೇಶದಲ್ಲಿ ದೊಡ್ಡಗೌಡರು ದೇವೇಗೌಡರು ಈ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದಂತೆ ಜೆ ಡಿ ಎಸ್ ಮಾಜಿ ಶಾಸಕ ಆಗಿರುವಂತಹ ಗೌರಿಶಂಕರ್ ಪಕ್ಷ ತೊರೆಯುವ ನಿರ್ಧಾರವನ್ನು ಮಾಡಿದ್ದಾರೆ. ಚೌತಿ ಹಬ್ಬದ ನಂತರ, ಅಂದರೆ ಸೆಪ್ಟೆಂಬರ್ 21ರ ಸಮಯದಲ್ಲಿ ಗೌರಿಶಂಕರ್ ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.